ದೇವ್ರ ನಮಗೆ ಸ್ತೋತ್ರ. ನಾನು ಈಸುಸ್ವಾಮಿಲಿ ಹೋಗಿ 21 ವರ್ಷ ಆಯಿತು. ಯಾಕಂದರೆ ನನ್ನ ಮೈಗೆ ಚೆನ್ನಾಗಿ ಹುಷಾರಿಲ್ಲ, ಚೆನ್ನಾಗಿ ಕಾಯಿಲೆಗಳು, ಒಂಥರ ಕಾಡುಗಳತ್ತೆಲ್ಲ ಹೋಗಿ ಆಡೋದು, ಒಂಥರ ಚೆನ್ನಾಗಿ ಹುಷಾರಿಲ್ಲ ಮೈಗೆ. ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ಸುತ್ತಿ ಅಂತರ ಬಳೆ ದೇವಸ್ಥಾನ ಎಲ್ಲ ಕಡೆ ಹೋಗಿ ಎಲ್ಲೋದ್ರೂ ನನಗೆ ಗುಣ ಆಗಲಿಲ್ಲ. ಆಮೇಲೆ ಯೇಸುಸ್ವಾಮಿಲಿ ಹೋಗಿ ನನಗೆ ದೇವರು ಒಂದು ಹೊಸ ಜೀವ ಕೊಟ್ಟವ್ರೆ. ಅಷ್ಟೇ ಅಲ್ದಿರ ದೇವರು ನನಗೇನು ಓದೋಕ್ಕೇನು ಬರಲ್ಲ, ನನ್ನ ಹೆಸ್ರು ಬರೋಕ್ಕೆ ಗೊತ್ತಿಲ್ಲ. ನಾನು ಹುಟ್ಟಿದ ಮನೆಗೆ ನಾನು ಎಮ್ಮೆಗಳು ಮೇಯಿಸ್ಕೊಂಡಿದ್ದು. ಆಮೇಲೆ ಇಲ್ಲಿ ಸಿರ್ಸಾಗೆ ಹೋದ್ಮೇಲೆ ಅಲ್ಲೆಲ್ಲ ಅವ್ರು ಹಾಡುಗಳಾಡೋದು, ಬೈಬಲ್ ಓದೋದೆಲ್ಲ ನೋಡಿದ್ರೆ ನನಗೆ ಆಸೆ ಆಗೋದು. ಅಂದರೆ ನನಗೆ ಓದೋಕ್ಕೆ ಬರಲ್ಲ. ಆಮೇಲೆ ನಾನೇನು ಮಾಡಿದೆ, ಅವ್ರು ಹಾಡುಗಳಾಡ್ತಿದ್ರೆ ನಾನು ಬಾಯಿಗೆ ಬಂದಂಗೆ ಅವ್ರ ಜೊತೆಗೆ ಹಾಡು ಆಡ್ತಾಯಿದ್ದೆ. ಆಮೇಲೆ ಈ ಥರ ಇರೋವಾಗ ದೇವರು ಒಂದು ದಿವಸ ನನ್ನ ಹೃದಯದೊಳಗೆ ಮಾತಾಡ್ತಾರೆ. ನನ್ನ ಮನಸ್ಸು ನನಗೇನು ಹೇಳ್ತದೆ ಅಂದರೆ, ನಿನಗೆ ಬರ್ತದೆ ನೀನು ಓದು, ನೀನು ಬರ್ತದೆ ನೀನು ಓದು ಅಂಥೇಳಿ ನಮ್ಮ ಮನಸ್ಸು ನನಗೆ ಹಂಗೆ ಅನಿಸೋದು. ಆದರೆ ನಾನು ಸುಮಾರು ದಿವಸ ಸುಮ್ಮನೆ ಇದ್ದೆ. ಅಂದರೆ ನಾನು ಬೈಬಲ್ ತಗೊಂಡು ಓದೋ ಗಂಟ ನನ್ನ ಬಿಡಲಿಲ್ಲ ದೇವರು. ನನ್ನ ಮನಸ್ಸು ಅದೇ ಥರ ನನಗೆ ಏನು ಕೆಲಸ ಮಾಡ್ತಾರೆ ಕೂಡ ನಿನಗೆ ಬರ್ತದೆ ನೀನು ಓದು, ನಿನಗೆ ಬರ್ತದೆ ನೀನು ಓದು ಅಂಥೇಳಿ ನನ್ನ ಮನಸ್ಸು ನನಗೆ ಹಂಗೆ ಆಗೋದು. ನನಗೇನು ಹಿಂಗೆ ಆಗ್ತದೆ ಅಂಥೇಳಿ ಒಂದು ದಿವಸ ಬೈಬಲ್ ತಗೊಂಡು ಸುಮಾರು ದಿವಸ ಸುಮ್ಮನೆ ಇದ್ದೋಗ್ಬಿಟ್ಟೆ. ಆಮೇಲೆ ಬೈಬಲ್ ತಗೊಂಡು ನೋಡಿದೆ, ನನಗೆ ಬೈಬಲ್ ಓದೋಕ್ಕೆ ಬಂದ್ಬಿಡ್ತು. ಬೈಬಲ್ ಓದ್ತಾ ಇದ್ದೀನಿ ಈಗ. ಆಮೇಲೆ ಇದೇ ಥರನೇ ಒಂದು ದಿವಸ ನಾನು ಬೆಡ್ರೂಮ್ನಲ್ಲಿ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎತ್ಕೊಳ್ಳೋ ಅಂತೇಳಿ ಹೋದೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಅಲ್ಲೊಂದು ಎಕ್ಸಸೈಸ್ ಒಂದಿತ್ತು, ಅಲ್ಲೊಂದು ಪೆನ್ ಇತ್ತು. ಆಮೇಲೆ ನಾನು ಹಿಂಗೆ ಯಾರು ಮಡ್ಗವ್ರು ಅಂತೇಳಿ ತಗೊಂಡು ನಾನು ಕೈಗೆ ತಗೊಂಡೆ ಅಷ್ಟೇ. ಆಮೇಲೆ ಹೆಂಗೆ ಆಡಬಾರ್ದು ನನಗೆ ಗೊತ್ತಿಲ್ಲ, ದೇವ್ರ ಚಿತ್ತ. ನನ್ನ ಹೆಸ್ರು ಬರೋಕ್ಕೆ ನಂಗೆ ಗೊತ್ತಿಲ್ಲ. ಅಂದರೆ ನಾನು ದೇವ್ರನ್ನ ಕೈಗೆ ಹಾಡು ಬರ್ಸಿದ್ರು. ಅವತ್ತು ಫಸ್ಟು ಆ ಹಾಡು ಬರೆದ್ಮೇಲೆ ನನ್ನ ಮನಸ್ಸೇ ನನಗೆ ಬೈಬಲ್ ಓದು ನಿನಗೆ ಬರ್ತದೆ ಅಂತ ಹೆಂಗೆ ಹೇಳಿದ್ರು ಅದೇ ಥರನೇ ನನಗೆ ಅವಾಗವಾಗ ಹಂಗೆ ಹಾಡುಗಳು ನನ್ನ ಹೃದಯದಲ್ಲೇ ಹಂಗೆ ಹಾಡುಗಳು ಆಡೋದು ನನಗೆ ಹಂಗೆ ಬರ್ತಾಯಿತ್ತು. ಆಮೇಲೆ ಈ ಥರನೇ ದೇವ್ರು ನನಗೆ 50 ಹಾಡು ಬರೆಯೋಕ್ಕೆ ನನಗೆ ದೇವ್ರು ಸಹಾಯ ಮಾಡವ್ರೆ. 50 ಹಾಡು ಬರೆದಿದ್ದೀನಿ. ಈ ಹಾಡುಗಳನ್ನ ನಾನು ವೀಡಿಯೋದಲ್ಲಿ ಬಿಡಬೇಕಂತೇಳಿ ನನಗೆ ಆಸೆ, ಬಿಡ್ತಾಯಿದ್ದೀನಿ. ಸಾಕ್ಷಿಗಳು ನನ್ನ ಹಾಡುಗಳು ಬಿಡ್ತೀನಿ. ಇದು ಮ್ಯೂಸಿಕ್ ನಾನು ಆಡಬೇಕಂತ ಒಂದು ಆಸೆ ಐತೆ. ನನಗೋಸ್ಕರ ಪ್ರೇಯರ್ ಮಾಡ್ಕೊಳ್ರಿ, ದೇವ್ರ ಕೃಪೆ ಇದ್ದರೆ ನಡೆಸ್ತಾರೆ. ಆಮೇಲೆ ಈಗ ಈ ಹಾಡೊಂದು ಹಾಡ್ತೀನಿ. ದೇವ್ರಿಗೆ ಸ್ತೋತ್ರ. ಯೇಸು ನಿನ್ನ ನಾಮ ಎಷ್ಟೋ ರುಚಯ್ಯ, ಸ್ವಾಮಿ ನವರಸಗಳಿಗಿಂತ ಬಲು ರುಚಯ್ಯ, ಸ್ವಾಮಿ ನವರಸಗಳಿಗಿಂತ ಬಲು ರುಚಯ್ಯ. ಯೇಸು ನಿನ್ನ ನಾಮ ಎಷ್ಟೋ ರುಚಯ್ಯ, ಏಸಯ್ಯ ನಿನ್ನ ನಾಮ ಎಲ್ಲ ನಾಮದಲ್ಲಿಯೂ ಮೇಲಾದ ನಾಮವೇ. ಏಸಯ್ಯ ನಿನ್ನ ನಾಮ ಎಲ್ಲ ನಾಮದಲ್ಲಿಯೂ ಮೇಲಾದ ನಾಮವೇ. ನಿನ್ನ ನಂಬುವ ಜನರು ಧನ್ಯರಯ್ಯ, ಅವರೇ ಭಾಗ್ಯವಂತರಯ್ಯ. ನಿನ್ನ ನಂಬುವ ಜನರು ಧನ್ಯರಯ್ಯ, ಅವರೇ ಭಾಗ್ಯವಂತರಯ್ಯ. ಯೇಸು ನಿನ್ನ ನಾಮ ಎಷ್ಟೋ ರುಚಯ್ಯ, ಸ್ವಾಮಿ ನವರಸಗಳಿಗಿಂತ ಬಲು ರುಚಯ್ಯ, ಸ್ವಾಮಿ ನವರಸಗಳಿಗಿಂತ ಬಲು ರುಚಯ್ಯ.
ಏಸು ನಿನ್ನ ನಾಮ ಎಷ್ಟೋ ರುಚಯ್ಯ. ನನ್ನ ನನ್ನ ದುಃಖದ ಕಣ್ಣೀರೆಲ್ಲ ಹೋಯಿತಯ್ಯ ಸ್ವಾಮಿ, ನನ್ನ ಆನಂದ ಕಣ್ಣೀರು ಸುರಿತೆ ದೇವ ನಿನ್ನ ಪಾದದ ಮೇಲೆ. ನನ್ನ ದುಃಖದ ಕಣ್ಣೀರೆಲ್ಲ ಹೋಯಿತಯ್ಯ ಸ್ವಾಮಿ, ನನ್ನ ಆನಂದ ಕಣ್ಣೀರು ಸುರಿತೆ ದೇವ ನಿನ್ನ ಪಾದದ ಮೇಲೆ. ಏಸು ನಿನ್ನ ನಾಮ ಎಷ್ಟೋ ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ. ನನ್ನ ನಂಬಿಕೆಯನ್ನೇ ಬರದಿರುವೆ ಜನಗಳಿರ, ನಂಬಿ ನಿಮ್ಮ ಹೃದಯದಲ್ಲಿ ಆನಂದ ದೇವರನ್ನೇ. ನನ್ನ ನಂಬಿಕೆಯನ್ನೇ ಬರದಿರುವೆ ಜನಗಳಿರ, ನಂಬಿ ನಿಮ್ಮ ಹೃದಯದಲ್ಲಿ ಆನಂದ ದೇವರನ್ನೇ. ಏಸು ನಿನ್ನ ನಾಮ ಎಷ್ಟೋ ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ. ಹಿಡಿಯಿರಿ ಅವರ ಪಾದವನ್ನೇ, ನಿಮ್ಮ ಪಾಪಗಳನ್ನೆಲ್ಲ ಹೊರುವ ದೇವರವರೇ. ಹಿಡಿಯಿರಿ ಅವರ ಪಾದವನ್ನೇ, ನಿಮ್ಮ ಪಾಪಗಳನ್ನೆಲ್ಲ ಹೊರುವ ದೇವರವರೇ. ಏಸು ನಿನ್ನ ನಾಮ ಎಷ್ಟೋ ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ. ನಿಮ್ಮನ್ನು ಕಾಯುವ ಸ್ವಾಮಿ ಅವರೇ, ಬಿಡಬೇಡಿರಿ ಜಯ ಕರ್ತನನ್ನೇ ನಂಬಿರಿ, ಜಯವನ್ನೇ ಹೊಂದಿರಿ. ನಿಮ್ಮನ್ನು ಕಾಯುವ ಸ್ವಾಮಿ ಅವರೇ, ಬಿಡಬೇಡಿರಿ ಜಯ ಕರ್ತನನ್ನೇ ನಂಬಿರಿ, ಜಯವನ್ನೇ ಹೊಂದಿರಿ. ಏಸು ನಿನ್ನ ನಾಮ ಎಷ್ಟೋ ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ ಸ್ವಾಮಿ, ನವರಸಗಳಿಗಿಂತ ಬಲು ರುಚಯ್ಯ.